ಪಟ್ಟಣದ ಮೋಟರ್ವಿಲ್ ಪಟ್ಟಣದಲ್ಲಿ ಎಲ್ಲಾ ವಾಹನಗಳು ಸಂತೋಷವಾಗಿ ಒಟ್ಟಿಗೆ ವಾಸಿಸುತ್ತಿದ್ದವು. ಅಲ್ಲಿ ಹೊಳೆಯುವ ಕಾರುಗಳು, ವೇಗದ ಬಸ್ಸುಗಳು, ಬಲಿಷ್ಠ ಟ್ರಕ್ಗಳು ಇದ್ದವು. ಪಟ್ಟಣದ ಮಧ್ಯದಲ್ಲಿ ದೊಡ್ಡ ಹಳದಿ ಜೆಸಿಬಿ ಜೋ ವಾಸಿಸುತ್ತಿದ್ದ. ಅವನು ಬಲಿಷ್ಠನಾಗಿದ್ದ, ಸ್ನೇಹಪರನಾಗಿದ್ದ ಮತ್ತು ಯಾವಾಗಲೂ ಸಹಾಯ ಮಾಡಲು ಸಿದ್ಧನಾಗಿದ್ದ. ಒಂದು ಸೂರ್ಯಪ್ರಕಾಶದ ಬೆಳಿಗ್ಗೆ ಚಿಕ್ಕ ಕೆಂಪು ಕಾರು ರಿಕ್ಕಿ ಪಟ್ಟಣದ ಚೌಕಕ್ಕೆ ವೇಗವಾಗಿ ಬಂದನು. ಅಯ್ಯೋ ಇಲ್ಲ ಎಂದು ರಿಕ್ಕಿ ಕೂಗಿದ. ಶಾಲೆಯ ಹತ್ತಿರದ ರಸ್ತೆ ಹಾಳಾಗಿದೆ, ಯಾರೂ ಅಲ್ಲಿ ಹೋಗಲು ಸಾಧ್ಯವಿಲ್ಲ. ತಕ್ಷಣವೇ ಎಲ್ಲಾ ವಾಹನಗಳು ಅಲ್ಲಿ ಸೇರಿಕೊಂಡವು. ನೀಲಿ ಬಸ್ ಬೆನ್ನಿ ಹೇಳಿದರು, ಮಕ್ಕಳು ಶಾಲೆಗೆ ತಡವಾಗುತ್ತಾರೆ. ಹಸಿರು ಟ್ರಕ್ ಟಾಮಿ ಸೇರಿಸಿ ಹೇಳಿದರು, ನಾನು ಅಂಗಡಿಗಳಿಗೆ ಆಹಾರವನ್ನು ತಲುಪಿಸಲು ಸಾಧ್ಯವಾಗುತ್ತಿಲ್ಲ. ಎಲ್ಲರೂ ಚಿಂತಿತರಾಗಿ ನೋಡಿದರು. ಅಷ್ಟರಲ್ಲಿ ಜೆಸಿಬಿ ಜೋ ನಗುಮುಖದಿಂದ ಹೇಳಿದರು, ಚಿಂತಿಸಬೇಡಿ ಸ್ನೇಹಿತರೆ, ನಾನು ಅದನ್ನು ಸರಿಪಡಿಸುತ್ತೇನೆ.